ಹೆಸರು ಭರತ್ ಬೆಂಗಳೂರಿಂದ. ಅಂದರೆ ತಾಯಿ ಬಗ್ಗೆ ಮಾತಾಡಬೇಕು ಅಂದರೆ ಎಷ್ಟು ಗಂಟೆ ಬೇಕಾದರೆ ಮಾತಾಡ್ಬೋದು. ಅಂದರೆ ನಮ್ಮ ತಾಯಿ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ತಾಯಿ ಹುಟ್ಟಿದ್ದು KGFಅಲ್ಲಿ. ಅವರು 4 ಜನ ಮಕ್ಕಳಲ್ಲಿ ಶಾಲೆಗೆ ಹೋಗದೆ ಮನೆಗೆ ಕುರಿನ ಮೇಯಿಸಿ ಫಿನಾನ್ಷಿಯಲಿ ಸಪೋರ್ಟ್ ಮಾಡಿದ್ದು ನನ್ನ ತಾಯಿ. ನನ್ನ ತಾಯಿ ಅವ್ರ ಅಣ್ಣ ಟೈಲರಿಂಗ್ ಕಲಿತರು, ಮತ್ತು ಇಬ್ಬರು ತಂಗಿಯರು ಸ್ಕೂಲ್ಗೆ ಹೋಗ್ತಿದ್ರು, ಮತ್ತು ನಮ್ಮ ತಾತ ಅವರೆಲ್ಲ ಭಾಳ ಕಷ್ಟಪಟ್ಟಿದ್ದಾರೆ, ಮತ್ತು ನಮ್ಮ ತಾಯಿ ನಮ್ಮ ತಂದೆಯವ್ರನ್ನ ಮದುವೆ ಆಗಿದ್ದು ಬೆಂಗಳೂರು ಕಡೆಗೆ. ಆಗ ಭಾಳ ಕಷ್ಟ, ನಾವು ವ್ಯವಸಾಯದ ಕುಟುಂಬದವರು, ಹಾಗೇನು ನಮಗಷ್ಟು ಫಿನಾನ್ಷಿಯಲಿ ಅಷ್ಟು ನಾವು ಗಟ್ಟಿ ಇರಲಿಲ್ಲ. ನಾನು ಹುಟ್ಟಿದಾಗ ನನ್ನ ತಾಯಿಗೆ, ನಾನು ಮೊದಲನೇ ಮಗನಾಗಿ ಹುಟ್ಟಿದಾಗ ನನ್ನ ತಾಯಿಯವರ ತಾಯಿ ಮನೆ ಸೋಗೆ ಮನೆ, ಅದು ಹೆಂಚಿನ ಮನೆ ಅಲ್ವ, ಸೀಟ್ ಮನೆಯೂ ಅಲ್ಲ, ಮೊಳ್ ಮನೆ ಅಲ್ಲ, ಸೋಗೆ ಮನೆ. ಅಲ್ಲಿ ಒಂದು ಲೈಟು ಇಲ್ಲ, ಎಲೆಕ್ಟ್ರಿಸಿಟಿ ಇಲ್ಲದೆ ನಾನು ಹುಟ್ಟಿದ್ದು 1990. ಸೊ ಅದು ನಾನು ಹುಟ್ಟಿದಾಗಿದ್ದ ಕಷ್ಟ. ಮತ್ತು ನಾವು ಅಗ್ರಿಕಲ್ಚರ್ ವ್ಯವಸಾಯ ಮಾಡ್ಕೊತಿದ್ವಿ, ಮತ್ತು ಬೆಂಗಳೂರಿಗೆ ಬಂದು ನಿಧಾನಕ್ಕೆ ನಮ್ಮ ತಾಯಿ ಸಪೋರ್ಟ್ ಮಾಡಿದ್ರು. ಅವರು ನೈಟ್ ಶಿಫ್ಟಲ್ಲೆಲ್ಲ ಕೆಲಸ ಮಾಡಿದ್ದಾರೆ, ನಾನು SSLC ಓದಬೇಕಾದ್ರೆ ಹಾಸ್ಪಿಟ್ಲಲ್ಲಿ ನೈಟ್ ಶಿಫ್ಟ್ ಕೆಲಸ ಮಾಡಿದ್ದಾರೆ, ಮತ್ತು ಉಪವಾಸ ಇದ್ದಾರೆ. ಹಾಸ್ಟೆಲ್ ಒಂದು ಕಾಲೇಜಲ್ಲಿ ಕೆಲಸ ಮಾಡಬೇಕಾದ್ರೆ ಅಲ್ಲಿಂದ ನಮಗೆ ಊಟ ತಂದು ಸಾಕಿದ್ದಾರೆ, ಮನೇಲಿ ರೇಷನ್ ಇಲ್ಲದೇ ಇದ್ದಾಗ ಅಷ್ಟೆಲ್ಲ ಕಷ್ಟಪಟ್ಟಿದ್ದೀವಿ. 400 ರೂಪಾಯಿ ಬಾಡಿಗೆ ಮನೆಗೆ, ಅದೇ ಬಾಡಿಗೆ ಸಮಸ್ಯೆ ಆಗ್ತಾಯಿತ್ತು 2003. ಇವತ್ತಿಗೆ ಸ್ವಲ್ಪ ನಾನು ಸ್ವಲ್ಪ ದುಡಿದು ಇಲ್ಲಿಗೆ ಬಂದು ಒಂದು ಮಟ್ಟಕ್ಕೆ ಚೆನ್ನಾಗಿ ನೋಡ್ಕೋತಾ ಇದ್ದೀನಿ, ಅವ್ರನ್ನ ಖುಷಿಯಾಗಿ ಇಟ್ಕೋತೀನಿ. ನಾನು ಎಷ್ಟೇ ಮಾಡಿದ್ರು ಕಡಿಮೆ, ಅವ್ರ ತ್ಯಾಗದ ಮುಂದೆ ನಾನು ಇನ್ನೂ 10 ಜನ್ಮ ಎತ್ತು ಬಂದ್ರೂ ನಾನು ಅವರಿಗೆ ಇನ್ನೂ ಮಹಾರಾಣಿ ಥರ ನೋಡಿಕೊಂಡ್ರು, ಬಹುಶಃ ನಾನೊಂದು 10% ಅಷ್ಟೇ ಅವ್ರು ಮಾಡಿರೋದಕ್ಕೆ ನಾನು ವಾಪಸ್ ಕೊಟ್ಟಂಗೆ ಆಗುತ್ತೆ. ಸೊ ಈ ಪ್ರಪಂಚದಲ್ಲಿರೋ ಎಲ್ಲ ತಾಯಂದ್ರಿಗೂ ನಾನು ಏನು ಹೇಳೋದು, ಏನು ಹೇಳೋಕ್ಕೆ ನಮ್ಮ ಇಲ್ಲ. ನಾನು ಯಾವಾಗಲೂ ನಂಬೋದು ಒಂದೇ, ಪ್ರತಿಯೊಂದು ಸಂಬಂಧ, ಪ್ರತಿಯೊಂದು ಪ್ರೀತಿನೂ ಏನೋ ಒಂದು ಅವಶ್ಯಕತೆ ನೀಡಿಂದನೇ ಇರುತ್ತೆ. ಕೇವಲ ತಾಯಿ ಮಗು ಮೇಲೆ ಇಟ್ಟಿರೋದು ಒಂದೇ ಪ್ರೀತಿ ಅಂತ ನಾನು ಅವತ್ತು ನಂಬ್ತೀನಿ, ಇವತ್ತು ನಂಬ್ತೀನಿ. ಸೊ ಅದೊಂದೇ ನನಗೆ ಪ್ರೀತಿ ಅನಿಸೋದು, ಬೇರೆ ಎಲ್ಲ ಅವಶ್ಯಕತೆ ಇರೋ ಸಂಬಂಧಗಳೇ ಅಂತ ನಾನಾದರೆ ಬಹಳ ಗಟ್ಟಿಯಾಗಿ ನಂಬ್ತೀನಿ. ಸೊ ಎಲ್ಲ ತಾಯಂದ್ರಿಗೆ